ನೋಡಿ ನಮ್ಮ ಟೌನ್ ಹೇಗಿದೆ ಅಂತ. ಎಕ್ಸೆಲ್ಲೆಲ್ಲ ನಡಕ್ ಹೋಗಿದ್ದಾರೆ ಗಾಯ್ಸ್. ಕೊನೆಗೆ ನಮ್ಮ ಚಿಪ್ ಕಾರ್ಡಿನ ನೋಡ್ಬಿಟ್ಟು ಬಂದ್ಬಿಟ್ಟು ಆಸಮ್ ಗಾಯ್ಸ್. ಪ್ಲೇಸ್ ಮಾತ್ರ ಚಿಂದಿ ಅನ್ಕೊಳ್ಳಿ. ಸೊ ಗಾಯ್ಸ್, ಸೇತುವೆ ಇದೆ ನೋಡಿ. ಗಾಯ್ಸ್ ಗುಡ್ ಮಾರ್ನಿಂಗ್. ಸೊ ಬೆಳಿಗ್ಗೆ ವ್ಲಾಗ್ ಮಾಡುವ ಅಂತ ಹೇಳ್ಬಿಟ್ಟು ನಮ್ಮ ಡ್ಯೂಡ್ನ ತೆಗಿತಿದ್ದೀವಿ. ಒಟ್ಟಿದೆ ಬೆಳಿಗ್ಗೆ ಬೆಳಿಗ್ಗೆನೆ. ಓಕೆ ಗಾಯ್ಸ್, ಸೊ ಬೆಳಿಗ್ಗೆ ಓಡ್ತಿದ್ದೀವಿ. ಸೊ ಪೆಟ್ರೋಲ್ ಇಲ್ಲ ಆ್ಯಕ್ಚುಲಿ, ಹೋಗೋದಾರಲ್ಲಿ ಹಾಕ್ಸ್ಕೋಬೇಕು. ಎಲ್ಲ ನೋಡ್ತಿದ್ದೀರಾ ಮನೆ ಮುಂದೆಲ್ಲ, ಎಲ್ಲ ಮನೇಲಿ ಫ್ಲಾಗ್ ಓಡ್ತು. ಸೊ ಬೆಳಿಗ್ಗೆ ಬೆಳಿಗ್ಗೆ ನೋಡ್ತಿದ್ದೀವಿ. ಎಕ್ಸೆಲ್ಲೆಲ್ಲ ನಡಕ್ ಹೋಗಿದ್ದಾರೆ. ಮಳೆ ಇಲ್ಲ ಆಕ್ಚುಲಿ, ಲಾಸ್ಟ್ ಟೈಮ್ ಮಳೆ ಇತ್ತು. ಈ ವಿಡಿಯೋಗೆ ಒಂದು 5000 ವ್ಯೂನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ, ನಾನು ಬರುತ್ತೆ ಅಂದ್ಕೊಂಡಿದ್ದೀನಿ. ಖಂಡಿತ ನೀವು ಸಪೋರ್ಟ್ ಮಾಡ್ತೀರಾ ಅಂತ ನನಗೆ ಗೊತ್ತಿತ್ತು. ಅದಕ್ಕಿಂತ ಹೆಚ್ಚಾಗಿ ಇವತ್ತು ಹೋಗ್ತಿರೋ ಪ್ಲೇಸ್ ನಿಮಗೆ ತುಂಬ ಇಷ್ಟ ಆಗುತ್ತೆ. ಯಾಕೆಂದ್ರೆ ಪ್ಲೇಸ್ ಪ್ಲೇಸ್ ಹೋಗ್ತಿದ್ದೀವಿ ಬಾಯ್ಸ್. ಕಾಣ್ತಿದೆ ಅಂತ ಗೊತ್ತಿಲ್ಲ, ಏನು ವ್ಯೂ ನೋಡಿ. ವ್ಯೂ ಮಿಸ್ ತುಂಬ ಕಡಿಮೆ ಇದೆ ಆಕ್ಚುಲಿ, ಇಲ್ಲಾಂದ್ರೆ ಇಲ್ಲಿ ಕಾಣದೇ ಇಲ್ಲ ರೋಡ್, ಅಷ್ಟು ಮಿಸ್ ಇರ್ತದೆ. ಸೊ ವ್ಯೂಸ್ ಕಾಣ್ತಿದೆ ಬಟ್ ಸ್ಟಿಲ್ ಮಿಸ್ ಇರುವಾಗ ನಿಮ್ಗೆ ಇನ್ನೂ ಒಂದು ಏನು ಇನ್ನು ನೋಡೋಕ್ಕೆ ಒಂದು ಜೋಶ್ ಇರುತ್ತೆ. ಇವಾಗಲೂ ಚೆನ್ನಾಗಿದೆ, ನೆಕ್ಸ್ಟ್ ದಿನ ಮಿಸ್ ಇರುವಾಗ ಇನ್ನೊಂದು ದಿನ ಬರ್ತೀನಿ ನಾನು. ಸೊ ಈ ರೋಡ್ ಯಾವುದಂದ್ರೆ ಮಡಿಕೇರಿ ಮಂಗಳೂರು ರೋಡ್, ಓಕೆನಾ. ಸೊ ಇದನ್ನ ಬಿ ಎಮ್ ರೋಡ್ ಅಂತ ಹೇಳ್ತಾರೆ, ಬಂಟ್ವಾಳ ಮೈಸೂರು ರೋಡ್ ಅಂತ. ವಂದನೆಗಳು. ಇಲ್ಲಿಗೆ ಮಡಿಕೇರಿ ಸಿಟಿ ಆಗ್ತಿದೆ, ಸೈಟ್ ಆದರೆ ಮಂಗಳೂರು ಗಾಯಿ. ಸೊ ನಮ್ಗೆ ಹೋಗ್ಬೇಕಾಗಿರೋದು ಭಾಗಮಂಡ ರೋಡ್. ಈಗ ಈಗ ಇಷ್ಟೊತ್ತು ಬಂದ ರೋಡ್ ಥರ ಇರಲ್ಲ ಇದು, ಸಣ್ಣ ರೋಡ್. ಅವನ ಆವಾಗಲಿಂದನೇ ಅಲ್ಲಿ ವೇಟ್ ಮಾಡ್ಕೊಂಡು ನಿಂತಿದ್ದಾನೆ. ಈಗ ಏನು ಬರ್ತದೆ, ಏನು ದೋಷಲ್ಲಿ ಏನಾಗ್ತದೆ ಅದೇ ಥರ ಹೋಗ್ತಾ ಇರ್ತೀನಿ ಅಷ್ಟೇ. ಸೊ ಅದ್ಬಿಟ್ಟು ಈ ಥರ ಮಾಡುವ ಈ ಥರ ಮಾಡಿದ್ರೆ ಹಿಂಗಾಗುತ್ತೆ, ವೈರಲ್ ಆಗುತ್ತೆ. ಸೊ ನನಗೆ ವೈರಲ್ ಆಗೋ ಐಡಿಯಾನೇ ಇಲ್ಲ ಗಾಯ್ಸ್. ವೈರಲ್ ಆಗೋ ಐಡಿಯಾ ಇಲ್ಲ ಅಂದರೆ ವೈರಲ್ ಆಗೋಕ್ಕೆ ಇಷ್ಟನೇ, ಬಟ್ ವಿಡಿಯೋ ಹೆಂಗೆ ವೈರಲ್ ಆಗುತ್ತೆ ಅದರ ಆಲ್ಗೋರಿದಮ್ ಪ್ರಕಾರ ನಡ್ಕೋಬೇಕು, ಆ ಥರ ವೀಡಿಯೋ ಮಾಡಬೇಕು ಅನ್ನೋ ಐಡಿಯಾದಲ್ಲಿ ನಾನು ವೀಡಿಯೋ ಮಾಡ್ತಿದ್ದೆ ನಾನು ಆ್ಯಕ್ಚುಲಿ. ಸೊ ಹೆಂಗೆ ಮಾಡ್ತಿದ್ದೀನಿ ಅಂದರೆ, ಸೊ ನಾನು ಈ ಥರ ದಿನ ಒಂದು ಪ್ಲೇಸಿಗೆ ಹೋಗ್ತಿದ್ದೀನಿ, ಆ ಪ್ಲೇಸ್ನ ಕಂಪ್ಲೀಟಾಗಿ ನಾನು ಕವರ್ ಮಾಡಬೇಕು ನನ್ನ ಸ್ಟೈಲಲ್ಲಿ. ನನ್ನ ದಾಟ್ ನಾಟ್ ಏನೋ ಒಂದು ಡೌಟ್ ಇದೆ.
ಗಾಯ್ಸ್ ಕೊನೆಗೂ ನಮ್ಮ ಚಿಪ್ ಗಾಡಿನ ನೋಡ್ಬಿಟ್ಟು ಬಂದ್ಬಿಟ್ಟು ಇಲ್ಲೇ ನೋಡಿ ಹಾಯ್ ಮಾಡಮ್ಮ ಅಂತ. ಹಾ ನಡೀತಾ ಇದೆ ನಾನ್ ಮೆಲ್ಲೆ ಮಂಚ ಇದು ಗೊತ್ತಲ್ಲ. ಏ ಸಾಕು ಸಾಕು ಸಾಕು, ನಾನು ಅಲ್ಲಿಂದ ಹೊರಟೆ ಅರ್ಧ ಗಂಟೆ ಆಗಿಲ್ಲ. ಈಗ ಎಷ್ಟಾಯ್ತು ಟೈಮ್ ಗಾಯ್ಸ್? ಪ್ಲೇಸ್ ನೋಡಿ, ಹೋಗೋ ದಾರಿಯಲ್ಲಿ ನಮ್ಗೆ ಸಿಕ್ತು. ಸರಿ, ಸೊ ವಿಡಿಯೋ ಮಾಡುವ ಅಂತ ಹೇಳ್ಬಿಟ್ಟು ವ್ಯೂ ಬೇರೆ ಲೆವೆಲಲ್ಲಿದೆ ಗಾಯ್ಸ್. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಕ್ರೇಜಿ ಅನ್ಕೊಳ್ಳಿ. ಆಸಮ್ ಗಾಯ್ಸ್. ಏನು ಲೆವೆಲಲ್ಲಿ ಇದೆ ನೋಡಿ ಅದು. ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಏ 1 ಕಿಲೋಮೀಟರ್ ಇರಲ್ಲ ಬ್ರೋ. ಸೊ ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಇರ್ಪು ಫಾಲ್ಸಿಗೆ. ಓಕೆನಾ? ಫಸ್ಟ್ ಟೈಮು? ಯಾರು ಏನು? ಓ ನೀನೇನು ಬಾರಿ, ವಾರಕ್ಕೊಂದ್ಸಲ ಬರೋ ಥರ. ಸೌಂಡ್ ಮಾತ್ರ ಕೇಳ್ತಿದೆ ಜೋರಾಗಿ ನೀರದು. ನಾವು ಬಂದ ದಾರಿ ಬೆಟ್ಟ ಗುಡ್ಡ ಎಲ್ಲ ಇದೆ. ಸೊ ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ ತಲುಪ್ದೋ ನಾವು. ಇನ್ನು ಮುಂದೆ ಸ್ವಲ್ಪ ಹೋಗಬೇಕು ಅನಿಸುತ್ತೆ. ಸೊ ಟೂರಿಸ್ಟ್ ಎಲ್ಲ ಇದ್ದಾರೆ, ಇವತ್ತು ಸಂಡೇ ಅಲ್ವಾ, ಜನ ಇದ್ದಾರೆ. ಬಟ್ ಸ್ಟಿಲ್ ಪ್ಲೇಸ್ ಮಾತ್ರ ಚಿಂದಿ ಅನ್ಕೊಳ್ಳಿ. ಸೊ ಗಾಯ್ಸ್ ಸೇತುವೆ ಇದೆ ನೋಡಿ, ಕ್ರೇಜ್ ಇದೆ. ಬರುವಾಗ ಒಂದು ಎರಡು ಪಿಕ್ಕಲ್ಲ ತೆಗಿಬೇಕು ಮಾಮ, ಏನಂತೀಯಾ? ಏನ್ ಮಾಮು ಮಾಡ್ತಿದ್ಯಾ? ವಾಪಾ ಸುಕುಮಾರ್ ಸಾಕು, ಫೋಟೋಗ್ರಾಫರ್ ದಿಲನ್ ಅವನೇನ್ ಮಾಡ್ತಿದ್ದಾನೆ ಅಂತ ನೋಡುವ ಗಾಯ್ಸ್. ಅವನದು ಕಾಮಿಡಿ ಎಬಿ ನೋಡ್ಕೊಂಡಿ ಬ್ರೋ. ಬ್ರೋ ಇದಿರುತ್ತೆ, ಇಲ್ಲಿ ಬೀಚ್ ಇರುತ್ತೆ. ಪರ್ಸ್ ಇಲ್ಲಿದೆ, ಹೆಲ್ಮೆಟ್ ಅಲ್ಲೇ ಇದೆ ಅಂಗಡಿಯಲ್ಲಿ. ಬರೋ ಫ್ರೆಂಡ್ಸ್, ಬರುವಾಗ ಏನಾಯ್ತು ಅಂದರೆ ಫುಲ್ ಹೊಟ್ಟೆ ಸಿತಿತ್ತು. ಬೆಳಗಿಂದ ನಾವೇನು ತಿಂದಿರಲಿಲ್ಲ. ಸರಿ, ಹೊಟ್ಟೆ ತುಂಬ ತಿನ್ನುವ ಅಂತೇಳಿ ತಿಂದು ತಿಂದು ಬರುವಾಗ ನೆಟ್ವರ್ಕ್ ಇಲ್ಲ, ಫೋನ್ಪೇ ವರ್ಕ್ ಆಗ್ತಿಲ್ಲ. ಫೋನ್ ಪೇ ಮಾಡೋಕ್ಕೆ ಒಂದು ಕಷ್ಟಪಟ್ಟಿದ್ದೀವಿ ನೆಟ್ವರ್ಕ್ಗೋಸ್ಕರ. ಸೊ ನೆಟ್ವರ್ಕಿಗೋಸ್ಕರ ಹೇಳಿ, ಸೀರಿಯಸ್ಲಿ ವಾ, ವಾಟ್ ಈಸ್ ದಿಸ್ ಪ್ಲೇಸ್ ಮಾಮು? ಸೀರಿಯಸ್ಲಿ ರಮಣೀಯ. ಸೊ ಇಷ್ಟು ಬ್ಯೂಟಿ ಆಫ್ ನೇಚರ್ ನೀವು ಎಲ್ಲೂ ನೋಡೋಕ್ಕೂ ಸಾಧ್ಯ ಇಲ್ಲ. ಸೊ ನಾವು ಬರುವಾಗ ವಿಡಿಯೋದಲ್ಲಿ ಲೈಟಾಗಿ ಫಾಲ್ಸ್ ಫಾಲ್ಸ್ ಅಂತ ಹೇಳ್ತಿದ್ದೆ ನೋಡಿ, ಅದೇ ಇದು. ಫೈನಲಿ ವಿ ರೀಚ್ಡ್ ಅವರ್ ಡೆಸ್ಟಿನೇಷನ್.
ವಾಟ್ ಈಸ್ ದಿಸ್ ಪ್ಲೇಸ್. ಮಮ್ಮ ನೋಡು ಮಮ್ಮ ಇಲ್ಲಿ ಓಕೆ ಗಾಯ್ಸ್. ಓ ಆಯ್ತು, ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದು ಯಾವುದು ಚೆನ್ನಾಗಿ ಬರಲಿಲ್ಲ. ಅದರಿಂದ ಬೇಜಾರಿಂದ ರಿಟರ್ನ್ ಹೋಗ್ತಾ ಇದ್ವಿ. ಮುಗಿಯಿತು ನಮ್ಮ ಪಯಣ ಇಂದಿಗೆ. ನಾಳೆ ಆರಂಗಿ ಜಲಾಶಯವನ್ನು ನೋಡಲು ಮತ್ತೆ ಮರಳಿ ಬರುತ್ತೇವೆ. ಎಸ್ ಮ್ಯಾಮ್. ಹೌದಾ? ಅಲ್ಲಿ ನೋಡು, ಅಲ್ಲಿ ಮೂರು ನಿಂತಿರೋದು ನೋಡು, ಅದು ಚಿಟ್ಟೆ. ಚಿಟ್ಟೆದೊಂದು ನೋಡು. ಹಂಗೆ ಹಾಕ್ತೀನಿ ಮಚ್ಚ, ಹಾಕ್ತದ ಓಡಿ ಜಾಗ. ಟೈಮ್ ಟೈಮ್ ಆಯ್ತು ಸುಮಾರಾಗಿ. ಸೊ ಗಾಯ್ಸ್, ಇರ್ಪು ಫಾಲ್ಸ್ದು ಆ ಗೇಟಿಂದ ಹೊರಗಡೆ ಹೋಗೋ ಸಮಯವಾಯಿತು. ಆದ್ದರಿಂದ ಇವಾಗ ನಾವು ಆಚೆ ಹೊರಡ್ತೇವೆ. ಹೋಗೋ ದಾರಿಯಲ್ಲಿ ಒಂದು ಒಳ್ಳೆ ವ್ಯೂ ಮಾತ್ರ ಕಾಣ್ತು ನನಗೆ. ಸೊ ನಿಮ್ಗೆ ಕಾಣ್ತಿದ್ಯಾ ಅಂತ ಗೊತ್ತಿಲ್ಲ ಸರಿಯಾಗಿ. ಸೊ ಕ್ರೇಜಿ ಇದೆ ಗಾಯ್ಸ್, ಇವತ್ತು ಟ್ರಿಪ್ ಮಾತ್ರ ಆಸಮ್ ಆಗಿತ್ತು. ಸೊ ಊರ್ಗಂದ್ರೇ ಬ್ಯೂಟಿ ಆಫ್ ನೇಚರ್ ಅಂತ ಅರ್ಥ. ಏನಂತೀಯ ಮಾಮು? ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಅಷ್ಟೇ ಅಷ್ಟೇ. ಸೊ ಗಾಯ್ಸ್, ಇವತ್ತಿನ ವೀಡಿಯೋ ನೀವು ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡ್ತೀವಿ ನಾವು ಇನ್ನು ಮುಂದಿನ ದಿನಗಳಲ್ಲಿ. ಸೊ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ ಮುಂದೆ. ಬಾಯ್, ಥ್ಯಾಂಕ್ ಯು ಸೋ ಮಚ್.